ವಿದ್ಯಾರ್ಥಿಗಳು ಪರದಾಡುತ್ತಿದ್ದಾರೆ. ಶಾಲೆಗಳಿಗೆ ರಜೆ ಕೊಡುತ್ತಿದ್ದರೆ ಈ ರೀತಿಯ ಸಮಸ್ಯೆ ಬರುತ್ತಿರಲಿಲ್ಲ. ಯಾರು ಫೋನ್ ಇಲ್ಲ. ಇಲ್ಲಿ ಇವರಿದ್ದಾರಲ್ಲ ಸ್ವಿಮ್ಮರ್ ಪ್ರಮೋದ್ ಕುಮಾರ್ ನಮ್ಮ ಮೊಬೈಲ್ ನೀರು ಮುಡ್ತದೆ. ನಾನು ಈಗ ಎಲ್ಲಿ ಬನ್ನಿ ತಮ್ಮ, ಎಲ್ಲಿ ಬನ್ನಿ. ಈಗ ಆರ್ಭಟ ಇದ್ದರು ಶಾಲೆಗಳಿಗೆ ರಜೆ ಘೋಷಣೆ ಮಾಡದ ಜಿಲ್ಲಾಡಳಿತ. ಅದು ಚಡ್ಡಿ ಗ್ಯಾಂಗ್ ಅಂತ, ಅದು ರಾಜಸ್ಥಾನದಲ್ಲಿ ಎಲ್ಲ ಇರ್ತದೆ. ಹಾಂ, ಬಿರಿಯಾನಿ ಬಕ್ಕ ಬಿಡ್ತೀರು. ಟ್ಯಾಬ್ಲೆಟ್ ತೊಗೊಂಡ್ರ ಟ್ಯಾಬ್ಲೆಟ್
ಬರ್ರಿ ಸುಜಿ ಟರ್ನ್ ಮಾಡು. ಕೇಳ್ಕೊಳ್ಳಿರ ಅವ್ರು ಹೇಳೋದೇನಂದ್ರೆ ಇವರೆಲ್ಲ ಆ ಬಸ್ಸೂರು ಮೂರ್ತಿಯಲ್ಲಿ ಕೆಳಗೆ ಹೋಗ್ಬಿಡ್ತಾರೆ, ಮೊದಲು ನೀರು ಹೋಗಿತ್ತು. ಫೋನ್ ಮಾಡಿ ಈಗ ಅಲ್ಲಿ ಊಟ ಮಾಡುವ. ಹರಿವು ಆ ಕಡೆ ಐತಲ್ರಿ, ನೀರಿನ ಹರಿವು ಆ ಕಡೆ ಐತೆ. ನೀರು ನೀವು ಜಾಕೆಟ್ ಕ್ಲಿಯರ್ ಮಾಡಿ ವಾಟರ್ ಅಲ್ಲೆಲ್ಲ ಒಂದು ಮಾರ್ಗ ಉಂಟು, ಆ ಮಾರ್ಗದಲ್ಲಿ ಒಂದು ಎಸ್ಟಿಮೇಟ್ ಮಾಡಿ ಕಳ್ಬೇಕು.
ಎಲ್ಲ ತುಂಬಿ ಹಾಕ್ಬೇಕು ಇವರೇ ಕಾಪಾಡಿ ಕಮ್ಮನ ಮನೆ ನೀವು ಸರಿಯಾದ ಜನ ಉತ್ತರ ಮಾಡಿ ಇಟ್ಟಿದ್ದೀವಿ ಸೀರೆ ಕಳವಟ್ಟಿಗೆ ಹೋಗೋದಿಲ್ಲ ಪಾಸ್ ಆದ್ರೆ ಮುಂದೆ ಹತ್ರ ಕಡೆ ವಾಪಸ್ ಅಲ್ಲ ಇದು ಹಾಕಿ ಹೌದಾ ಹೊರಗಿಂದ ಇಟ್ಟಲ್ಲ ಅಲ್ಲೋ ಪಕ್ಕ ಮುಂದೆ ಹೊರಗಿಂದ ಇಷ್ಟೇ ವಿಡಿಯೋ ಬನ್ನಿ ಈ ನೀರು ಈ ಡೈರೆಕ್ಟ್ ಹೋಗಿ ಸಂತೋಷಣ MLA ಅಲ್ಲಿ ಹೋಗ್ತಂಟ ನೋಡಿ ಅಲ್ಲಿಂದ ಹೋಗ್ತಾ ಇದೆ ಈಗ ಇರ್ತದೆ ಅಲ್ಲಿಂದ ಒಳ ಪಾಸ್ ಆಗ್ತದೆ ಹಾಗೆ ಪಾಸ್ ಆಗಿದೆ ಚೂರು అందు మస్తు ఉండు మరి జోకులన్న బాబు 10 వర్షం జోకులే బాబుడు ఒయిలు బాబుడు అందు అదా అందు அவ்வளோ வரப்புட அந்த ಚೂರು ಈ ರಸ್ತೆ ಮೇಲೆ ಹಂಚೇನೆ ಅಂದ ಈ ರಸ್ತೆ ಮೇಲೆ ಹಂಚೇನೆ ಆ ರಸ್ತೆ ಒಯ್ದಡಿ ಮೇಲೆ ಚೂರು ಎಂಜಲಾಗೈತದ ನಿಂಗೆ ವಾಟ್ಸಪ್ ನಂಬರ್ ಅದ ನಂದು ಅವಣ
ಮೂಲೆ ಉಂಟು ಟ್ರಾಫಿಕ್ ಕಂಟ್ರೋಲ್ ಮಾಡ್ಬೋದು. ಅಲ್ಲೇ